ಹಲೋ ಹಾಯ್ ನಮಸ್ಕಾರ. ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್ ಡಾಟರ್ಸ್ ಕಾಂಟೆಂಟ್. ಲಾಸ್ಯ ತುಂಬ ದಿನದಿಂದ ಅಮ್ಮ ಯು ಕೆ ಜಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದಾರಮ್ಮ, ನಾವು ಹೋಗಿ ಬರೋಣ ಒಂದ್ಸಲ ಅಂತ ತುಂಬ ದಿನದಿಂದ ಹೇಳ್ತಾ ಇದ್ಲು. ಹಾಗೆ ಲಾಸ್ಯನ ಅಪ್ಪಾಜಿ ಕೂಡ ಫ್ರೀ ಇದ್ದಿದ್ದರಿಂದ ನಾವು ಇವಾಗ ಬರ್ಡ್ ಪ್ಯಾರಡೈಸ್ ಅನ್ನೋ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಇದು 20 ಕಿಲೋಮೀಟ್ರ್ ದೂರ ಇದ್ದಿದ್ದರಿಂದ ನಾವು ಇಲ್ಲಿ ಕನಕಪುರ ನೈಸ್ ರೋಡಲ್ಲಿ ನಾವು ಹೋದ್ವಿ. ಹಾಗೆ ಲಾಸ್ಯ ಹೀಗೆ ತರಲೆ ಮಾಡ್ಕೊಂಡಿದ್ಲು. ಆದ್ಯ ಮಾತ್ರ ಫುಲ್ ಮಲಗಿಬಿಟ್ಟಿದ್ಲು. ಆದ್ಯ ಹೇಳೋಷ್ಟೊತ್ತಿಗೆ ನಾವು ಹೋಗಿ ಬರ್ಡ್ ಪ್ಯಾರಡೈಸನ್ನ ರೀಚ್ ಆದ್ವಿ. ಹಾಗೆ ಲಾಸ್ಯನ ಅಪ್ಪಾಜಿ ಟಿಕೆಟ್ ಎಲ್ಲ ತೊಗೊಂಡ್ರು. ಅದಕ್ಕೆ ಒಬ್ಬರಿಗೆ 280 ರುಪೀಸ್ ಆಗುತ್ತೆ, ಇನ್ಕ್ಲೂಡ್ GST. ಈ ಥರ ಬ್ಯಾಂಡ್ ಎಲ್ಲ ಕೊಡ್ತಾರೆ, ಅದನ್ನು ಹಾಕ್ಕೊಂಡು ನಾವು ಎಂಟ್ರ್ ಮಾಡಬೇಕಾಗತ್ತೆ. ಹಾಗೆ ನಾವು ಫಸ್ಟು ಬ್ಯಾಚ್ ಪ್ರಕಾರ ಕರ್ಕೊಂಡು ಹೋಗ್ತಾರೆ. ಫಸ್ಟ್ ನಾವು ಇಲಿ ಮತ್ತು ಮೊಲ ಎಲ್ಲ ಇಟ್ಟಿರ್ತಾರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾರೆ. ನೋಡಿ, ಕೈಯಲ್ಲಿ ಕೂಡ ಅದನ್ನ ಹಿಡಿಯೋದಕ್ಕೆ ಕೂಡ ಕೊಡ್ತಾರೆ. ಈ ಮಕ್ಕಳಿಗಂತೂ ಸೂಪರಾಗಿ ಹ್ಯಾಪಿ ಆಗಿದ್ರು. ನಮ್ಗೆ ಕೂಡ ಕೊಟ್ಟಿದ್ರು. ನಾವು ಅದನ್ನ ಟಚ್ ಎಲ್ಲ ಮಾಡಿದ್ವಿ. ಏನು ಒಂದು 20 ಸೆಕೆಂಡ್ಸ್ ಅಷ್ಟೇ ಕೊಡ್ತಾರೆ, ಹೆಚ್ಚಿಗೆ ಟೈಮೆಲ್ಲ ಕೊಡಲ್ಲ. ಮತ್ತು ಅವ್ರಿಗೆ ಅದನ್ನೆಲ್ಲ ಮುಟ್ಟಿ ನಾವು ಹಿಂಸೆ ಎಲ್ಲ ಮಾಡೋಂಗಿಲ್ಲ. ಮತ್ತು ಮೊಬೈಲಲ್ಲಿ ಅಷ್ಟೇ ನಾವು ಫ್ಲ್ಯಾಶ್ ಲೈಟಾಗೆಲ್ಲ ಆನ್ ಮಾಡೋಂಗೇ ಇಲ್ಲ. ಅವ್ರು ಫಸ್ಟ್ ಟೈಮ್ ಮೊದಲೇ ಹೇಳಿರ್ತಾರೆ. ಈ ಥರ ಬೇರೆ ಬೇರೆ ಬರ್ಡ್ಸಿಂದೆಲ್ಲ ಎಗ್ಸ್ನೆಲ್ಲ ಇಟ್ಟಿದ್ರು. ಈ ಥರ ಪಾರಿವಾಳ ಉಷ್ಟ್ರ ಪಕ್ಷಿ ಆಗಿರ್ಬೋದು, ಅಥವಾ ಕೋಳಿದಿರ್ಬೋದು, ಗುಬ್ಬಿದಿರ್ಬೋದು. ಆಮೇಲೆ ಈ ಥರ ಮೊಲ ಇಟ್ಟಿದ್ರು. ಹೆಸರು ಮಾತ್ರ ಮೊಲ ಅಂತ, ರ್ಯಾಬಿಟ್, ಬೇರೆ ಬೇರೆ ಥರದಲ್ಲಿ ವೆರೈಟಿ ಮೊಲಗಳಿದ್ವು. ಅದನ್ನೆಲ್ಲ ನಾವು ಒಂದ್ಸಲ ನೋಡ್ಕೊಂಡ್ವಿ, ಚೆನ್ನಾಗಿತ್ತು. ಮಕ್ಕಳಂತೂ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ರು ನೋಡೋದ್ರಲ್ಲೇ. ಆ ಮೊಲ ಚೆನ್ನಾಗಿದೆ, ಈ ಮೊಲ ಚೆನ್ನಾಗಿದೆ ಅಂತ ಹೇಳಿ. ಮೊಲನೆಲ್ಲ ನಮಗೆ ಟಚ್ ಮಾಡೋಕ್ಕೆ ಕೊಟ್ಟಿಲ್ಲ. ಸ್ಪೆಷಲಾಗಿ ಈ ಟೈಮಲ್ಲಿ, ಈ ಚಳಿಗಾಲ ಟೈಮಲ್ಲಿ ರ್ಯಾಬಿಟ್ನೆಲ್ಲ ಟಚ್ ಮಾಡೋಂಗಿಲ್ವಂತೆ, ಅದನ್ನು ಕೂಡ ಹೇಳಿದ್ರು ನಮಗೆ. ಹಾಗೆ ಈ ಥರ ಬೇರೆ ಬೇರೆ ಥರದ ಪಾರಿವಾಳನೆಲ್ಲ ನೋಡಿದ್ವಿ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿದ್ವು ಅಂತ ಹೇಳಿ. ಕಲರಲ್ಲಾಗಿರ್ಬೋದು, ಅಥವಾ ಅದ್ರದ್ದು ಬೇರೆ ಬೇರೆ ಒಂದು ಫೆದರಲ್ಲಾಗಿರ್ಬೋದು, ಬೇರೆ ಬೇರೆ ಥರದ್ದು ಪಾರಿವಾಳಗಳೆಲ್ಲ ಇದ್ವು. ಮಕ್ಕಳು, ದೊಡ್ಡವರು, ಚಿಕ್ಕವರು, ಫ್ಯಾಮಿಲಿ ಎಲ್ಲರೂ ಹೋಗಿ ನೋಡೋಂಥ ಪ್ಲೇಸ್ ಇದು. ಜೀವನದಲ್ಲಿ ಒಮ್ಮೆ ಆದ್ರೂ ಕೂಡ ಈ ಥರದ್ದೆಲ್ಲ ನೋಡಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು. ಕೈಯಲ್ಲಿ ಕೂಡ ಹಿಡಿಯೋದಕ್ಕೆ ಕೊಡ್ತಾರೆ. ಮುಂದೆ ಹೋದಂಗೆ ನಿಮ್ಗೆ ಗೊತ್ತಾಗುತ್ತೆ ಏನೇನು ಕೊಡ್ತಾರೆ ಕೈಯಲ್ಲಿ ಹಿಡಿಯೋದಕ್ಕೆ ಅಂತ ಹೇಳಿ. ನೆಕ್ಸ್ಟ್ ನಮ್ಗೆ ಇಲ್ಲಿ ಡಕ್ ಹತ್ರ ಕರ್ಕೊಂಡು ಹೋದ್ರು. ಅದ್ರ ಬಗ್ಗೆ ಒಂದು ಸ್ವಲ್ಪ ಗೈಡ್ ಕೊಡೋದಕ್ಕೆ ಇರ್ತಾರೆ. ಅದ್ರ ಬಗ್ಗೆ ಎಲ್ಲ ಹೇಳ್ತಾರೆ ನಮ್ಗೆ, ಯಾವ ರೀತಿ ವೆರೈಟಿ ಇದೆ, ಅಥವಾ ಡಕ್ ಅಂತ ಹೆಸರು ಹೇಗೆ ಬಂತು ಅಂತ ಎಲ್ಲ ನಮಗೆ ಹೇಳಿದ್ರು. ಈ ಥರ ನೋಡಿ, ಡಕ್ಕಲ್ಲೂ ಕೂಡ ಒಂದು ಸುಮಾರು ಒಂದು 5-6 ವೆರೈಟಿ ನೋಡಿದ್ವಿ ನಾವು. ತುಂಬ ಚೆನ್ನಾಗಿತ್ತು. ಮಕ್ಕಳಿಗಂತೂ ನೋಡೋದಕ್ಕಂತೂ ತುಂಬಾ ಖುಷಿಯಾಗಿದ್ರು ಅವರಂತೂ. ಒಂದಕ್ಕಿಂತ ಒಂದನ್ನು ಹಿಡಿಬೇಕು ಅಂತ ಹೇಳಿ ಅವ್ರು ಹೋಗ್ತಾಯಿದ್ರು. ಅದನ್ನ ಯಾವುದೂ ಹಿಡಿಯೋಕ್ಕೆ ಕೊಡಲ್ಲ, ಜಸ್ಟ್ ಟಚ್ ಮಾಡೋಕ್ಕಷ್ಟೇ ನಮ್ಗೆ ಕೊಡ್ತಾರೆ. ಹಾಗೆ ವೆರೈಟಿ ಡಕ್ಸು, ಮತ್ತು ಕೋಳಿ, ಕುರಿ, ಆಡು, ಟಗರು ಅಂತ ಹೇಳಿ ವೆರೈಟಿ ಥರದ್ದೆಲ್ಲ ನೋಡಿದ್ವಿ. ಚೆನ್ನಾಗಿತ್ತು. ಒಂದು ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಮಕ್ಕಳು ಬೇರೆ ಹಸಿವು, ನೀರು ಬೇಕು ಅಂತ ಕೇಳ್ತಾಯಿದ್ರು. ಹಾಗೆ ಅವ್ರಿಗೆ ಪಾಪ್ಕಾರ್ನ್ ಮತ್ತು ಚಿಪ್ಸ್ನೆಲ್ಲ ತಿನ್ನಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ವಿ ಹಾಗೆ ಕೂತ್ಕೊಂಡು. ಎಲ್ಲ ಕಡೆನೂ ನಾವು ಓಡಾಡ್ತಾನೇ ಇರಬೇಕು. ಹಾಗೆ ನೆಕ್ಸ್ಟ್ ನೋಡಿ, ಎಷ್ಟು ವಿಚಿತ್ರವಾಗಿರೋಂಥ ಪ್ರಾಣಿಗಳಿದ್ದಾವೆ ಅಂತ ಹೇಳಿ. ಜೀವನದಲ್ಲಿ ಒಂದ್ಸಲನಾದರೂ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಬೇಕು, ನೋಡಬೇಕು, ಚೆನ್ನಾಗಿರುತ್ತೆ.
ನಾವು ಹೋಗಿರೋದು ಅಕ್ವೇರಿಯಂ ಮತ್ತು ಆಮೆ ಮತ್ತು ಸ್ನೇಕು ಎಲಿಗೇಟರ್ನೆಲ್ಲ ಇಟ್ಟಿದ್ರು. ಆ ಕಡೆ ಹೋದ್ವಿ. ನೋಡಿ ವೆರೈಟಿ ಫಿಶ್ ಕೂಡ ಇದ್ವು. ಇದು ನೋಡಿ ನಾವು ಇನ್ನೂವರೆಗೂ ನೋಡೇ ಇರಲಿಲ್ಲ ಇಷ್ಟು ವರ್ಷ ಆದ್ರೂ. ಹಾಗೆ ಬೇರೆ ಆಮೆದ್ರಲ್ಲೇ ನಾವು ಒಂದೇ ಥರದ್ದು ನೋಡಿದ್ವಿ ನಾರ್ಮಲಾಗಿ. ಈ ಥರದ್ದು ವೈಟ್ ಕಲರ್ದು ಆ ಥರ ಇನ್ನೊಂದು ಅದ್ರ ಮೂತಿ ಉದ್ದುದ್ದ ಇರೋದನ್ನೆಲ್ಲ ಆ ಥರದ್ದೆಲ್ಲ ನಾವು ನೋಡಿರಲಿಲ್ಲಾಗಿತ್ತು. ಚೆನ್ನಾಗಿತ್ತು. ಮಕ್ಕಳಿಗಂತೂ ಒಂದು ಸಲ ಅಂತೂ ತೋರಿಸ್ಲೇಬೇಕು ಇಂಥವನ್ನೆಲ್ಲ. ಅವರಿಗೂ ಮನೇಲಿ ಬರೀ ಟಿ ವಿಲಿ ನೋಡೋದೇ ಆಗ್ಬಿಡುತ್ತೆ ಎಲ್ಲದನ್ನು. ಇದನ್ನೆಲ್ಲ ಹಿಡ್ಕೊಳ್ಳೋದಕ್ಕೆಲ್ಲ ಕೊಡ್ತಾರೆ. ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಿರುತ್ತೆ. ಕೊಡೋದು 10 ಸೆಕೆಂಡ್ ಆದ್ರೂ ಏನೋ ಒಂಥರ ಭಯ. ನೋಡೋದಕ್ಕೆ ಅಷ್ಟೇನು ಅನಿಸಲ್ಲ, ಆದ್ರೆ ಹಿಡ್ಕೊಳ್ಳೋದಕ್ಕೆ ಒಂಥರ ಅದ್ರ ಉಗುರನ್ನೆಲ್ಲ ನೋಡಿದ್ರೆ ಒಂದು ಸ್ವಲ್ಪ ಭಯ ಅನಿಸುತ್ತೆ. ನೆಕ್ಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಅದ್ರ ಕಲರ್ ಕೂಡ ಎಷ್ಟು ಚೆನ್ನಾಗಿತ್ತು ಅಂತ. ನಾನು ಮತ್ತು ನಮ್ಮ ಮನೆಯವರು ಇಬ್ಬರೇ ಹಿಡ್ದಿದ್ದು. ಮಕ್ಕಳಿಗೆಲ್ಲ ಮುಟ್ಟೋಕ್ಕೆಲ್ಲ ಕೊಟ್ಟಿಲ್ಲ, ಮತ್ತು ಅದು ಪರ್ಚ್ಬಿಟ್ರೆ ಅಂತ ಭಯ ಆಗಿ. ಆಚೆ ಕಡೆ ನಮಗೆ ಯಾವ್ದನ್ನ ಸಣ್ಣ ಹುಳನ ಕೂಡ ಹಿಡ್ಕೊಳ್ಳೋದಕ್ಕೆ ಭಯ ಅನಿಸುತ್ತೆ. ಇವಾಗ ನೋಡಿ ಯಾವ ಥರ ಇದೆ ಅಂತ. ನೆಕ್ಸ್ಟ್ ನಮ್ಗೆ ಹಾವು, ಅಬ್ಬಾ ದೇವ್ರೇ, ಏನಿಲ್ಲ ಆರಾಮಾಗಿ ಹಿಡ್ಕೊಬೋದು ಅನಿಸುತ್ತೆ. ಆದರೆ ಹಿಡಿದವನಿಗೆ ಗೊತ್ತಿರುತ್ತೆ ಅದ್ರ ಎಕ್ಸ್ಪೀರಿಯೆನ್ಸ್ ಹೆಂಗೆ ಅಂತ. ಜೀವ ಬಾಯಿ ಬಂದಂಗಿರುತ್ತೆ. ಅದ್ರ ಸಖತ್ ಭಾರ ಇರುತ್ತೆ ಬೇರೆಯ. ನಮ್ಮ ಯಜಮಾನ್ರಂತೂ ಆರಾಮಾಗಿ ಹಿಡ್ಕೊಬಿಟ್ರು. ನನಗೆ ಮಾತ್ರ ಸಖತ್ ಭಯ ಆಗೋಯ್ತಪ್ಪ. ನೀವೇ ನೋಡಿ ಯಾವ ಥರ ಹಿಡ್ಕೊಂಡಿದ್ದಾರೆ ಅಂತ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ಎಷ್ಟು ದುಡ್ಡು ಕೊಟ್ರೂ ಸಿಗಲ್ಲ. ಲಾಸ್ಯ ಕುದುರೆ ಸವಾರಿ ಹೋಗಬೇಕು ಅಂತ ಹಠ ಮಾಡ್ತಾಯಿದ್ಲು. ಹಾಗೆ ಈ ಥರ ಉಷ್ಟ್ರ ಪಕ್ಷಿನೆಲ್ಲ ನೋಡಿಕೊಂಡು ನಾವು ಫಸ್ಟು ಬರ್ಡ್ಸ್ ನೋಡೋದಕ್ಕೆಲ್ಲ ಹೋದ್ವಿ. ಅಲ್ಲಿ ನಾವು ಫೀಡ್ ಮಾಡ್ಬೋದು. ಅವರೇ ನಮ್ಮ ತಲೆ ಮೇಲೆಲ್ಲ ಬಂದು ಕೂತ್ಕೊಳ್ಳುತ್ತೆ. ಒಂಚೂರು ನಾವು ಅದರದ್ದು ಫುಡ್ ಕೈಯಲ್ಲಿ ಇಟ್ಕೊಂಡ್ರೆ ಸಾಕು, ಒಂಚೂರು ತಲೆ ಮೇಲೆ ಹಾಕ್ಕೊಂಡ್ರೆ ಸಾಕು, ಡೈರೆಕ್ಟ್ ಅವು ನಮ್ಮ ತಲೆ ಮೇಲೆ ಬಂದು ಕೂತ್ಕೊಬಿಡ್ತವೆ. ಚೆನ್ನಾಗಿತ್ತು ಇದು ಮಾತ್ರ. ನನ್ನ ಸಣ್ಣ ಮಗಳಂತೂ ಅದನ್ನ ಹೋಗಿ ಹಿಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ಲು. ಹಿಡ್ಕೊಳಕ್ಕೆ ಹೋದರೆ ಸುಮ್ಮನೆ ಇರ್ತಿರ್ಲಿಲ್ಲ, ಅವ್ರು ಹಾರೇ ಹೋಗ್ತಾಯಿದ್ವು. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ.
ನೋಡಿ ನಾವು ಆಸ್ಟ್ರಿಚ್ ಪಕ್ಷಿನೆಲ್ಲ ನೋಡಿಕೊಂಡು ಲಾಸ್ಯ ಇನ್ನೇನಾದರೂ ಕತ್ತೆ ಹಿಡ್ಕೋಬೇಕು ಅನ್ನೋ ಥರ ಆಡ್ತಾ ಇದ್ಲು ನೋಡಿ. ಅದ್ರ ಮೊಟ್ಟೆ ಎಲ್ಲ ಎಷ್ಟೆಷ್ಟು ದೊಡ್ಡಕ್ಕಿರುತ್ತೆ ಅದನ್ನೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟ್ ಹೋಗಿರೋದು ಈ ಥರ ರೈಡ್ಗೆ. ಒಬ್ರಿಗೆ ಈ ಥರ ರೈಡ್ ಮಾಡೋದಕ್ಕೆ 150 ರುಪೀಸ್ ಆಗುತ್ತೆ. ನಾನು ಲಾಸ್ಯ ಕುದುರೆ ಹತ್ತಬೇಕು ಅಂತ ಹೇಳ್ತಾ ಇದ್ಲು ಅಂತ ಹೇಳಿ ಅವರಿಗೆ ಅಕ್ಕ ತಂಗಿನಿಬ್ರನ್ನು ನಾವು ಕುದುರೆ ಮೇಲೆ ಹತ್ತಿಸಿದ್ವಿ. ಅವ್ರು ಮಾತ್ರ ತುಂಬ ಎಂಜಾಯ್ ಮಾಡಿದ್ರು. ಒಂದೇ ರೌಂಡ್ ಹೊಡೆಸ್ತಾರೆ, ಅದಕ್ಕೇನೆ 150 ರುಪೀಸ್ ತೊಗೋತಾರೆ. ಇನ್ನೇನು ಕತ್ಲೆ ಆಗ್ತಾ ಬಂತು ಅಂತ ಹೇಳಿ ನಾವು ಮತ್ತೆ ಯಾವುದನ್ನೂ ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಹಾಗೆ ಒಂದಿಷ್ಟು ಫೋಟೋಸ್ ಎಲ್ಲ ತೊಗೊಂಡು ಹಾಗೆಯೇ ನಾವು ಹೊರಡೋದಕ್ಕೆ ರೆಡಿ ಆದ್ವಿ. ನೋಡಿ ಅಕ್ಕ ತಂಗಿ ಯಾವ ರೀತಿ ಕುದುರೆ ಏರಿ ಕೂತಿದ್ದಾರೆ ಅಂತ ಹೇಳಿ, ಮತ್ತು ಹಾಡು ಬೇರೆ ಹೇಳ್ತಿದ್ರು ಬೇರೆ ಚೆನ್ನಾಗಿತ್ತು. ಈ ಥರ ನೋಡಿ ಕತ್ತೆನ ಹಿಡ್ಕೋಬೇಕು ಅಂತ ಹೇಳಿ ಅದ್ರ ಕೂದಲು ಮಾತ್ರ ತುಂಬ ಸಾಫ್ಟಾಗಿತ್ತು, ಟೆಡ್ಡಿ ಬೇರ್ ಥರ ಇತ್ತು. ಕುದುರೆ ಹತ್ರನೂ ಅಷ್ಟೇ, ಕುದುರೆ ಹತ್ರ ಮಾತಾಡೋದೆಲ್ಲ ಮಾಡ್ತಾಯಿದ್ರು. ನೋಡಿ ಮನೆಗೆ ಹೋಗಬೇಕು, ಡೋರ್ ಹಾಕು ಅಂತ ಯಾವ ರೀತಿ ಮಾಡ್ತಿದ್ದಾಳೆ ಅಂತ ಹೇಳಿ. ಲಾಸ್ಟ್ ಟೈಮ್ ಫುಲ್ ನಿದ್ರೆ ಬಂದೋಯ್ತು ಮನೆಗೆ ಬರ್ತಾವ. ಇನ್ನೇನು ಹೋಪ್ಸು ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಿಮ್ಮ ಪ್ರೀತಿ ಹೀಗೆ ಇರಲಿ.